ವಿಜಯಪುರ ಜಿಲ್ಲಾ ಸಿಂದಗಿ ತಾಲೂಕಿನ ರಾಮನಳ್ಳಿ ಗ್ರಾಮದಲ್ಲಿ ಜಡೆ ಸಿದ್ದರ ಪದ್ಯವನ್ನು ಆಲಿಸಲು ಬಂದಿರತಕ್ಕಂತ ಯಾರಿಪ್ಪ ಅವರು ಎಲ್ಲಾ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಕಲಾ ಪ್ರೇಮಿಗಳಿಗೂ ಕಲಾ ರಸಿಕರಿಗೂ ಕೂಡ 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 ಎಂಗಳೇಶ್ವರ ಗ್ರಾಮದ ಮುತ್ತಮೋದ ಸಿದ್ದನ ಡೊಳ್ಳಿನ ಕಲಾ ಗಾಯನ ಸಂಘದ ಪರವಾಗಿ ಪರವಾಗಿ ಎರಡನೇ ಸಂದಿನ ನಮಸ್ಕಾರಗಳನ್ನು ಸಲ್ಲಿಸುತ್ತಾ ಸಲ್ಲಿಸುತ್ತಾ ಮಾತ್ರ ಗೌಡರ ಮಾತು ಮರು ಒಂದು ಮಾತನ್ನ ಹಿಂಗಳತ್ತಾರಲ್ಲ ಹಾಗೆ ಹೇಳಿದ್ರು ಮಾತು ಮರು ನೀನಲ್ಲಿದರೆ ಕೊರಡು ಕೊನರು ಅಲ್ಲಯ್ಯ ಹೌದಯ್ಯ ನೀನಲ್ಲಿದರೆ ಬಲು ಬರಡು ಹೈನಾಗುವದಯ್ಯ ಹೌದಯ್ಯ ನೀನಲ್ಲಿದರೆ ವಿಷವು ಅಮೃತವಾಗುವದಯ್ಯ ನೀನೊಲಿದರೆ ಸಕಲ ಪಡಿ ಪದಾರ್ಥಗಳು ಇದರಲ್ಲಿ ಇರಪೋ ಕೂಡಲ ಸಂಗಮ ದೇವ ಅಂತ ಹೇಳದಾವ ಅದು ಅದು ಹೇಳಾರಲ್ರಿಪ್ಪ ಕಲ್ಯಾಣ ಪಟ್ಟಣದ ಶ್ರೇಷ್ಠ ಶರಣ 12ನೇ ಶತಮಾನದ ಶರಣ ಅಣ್ಣ ಬಸವಣ್ಣ ಹೇಳದ ಏನು ಅಂತ ಹೇಳದ ಈ ಶ್ರೇಷ್ಠ ಮನುಷ್ಯ ಕುಲಕ್ಕೆ ನಾವು ನೀವು ಹುಟ್ಟಿ ಬಂದಿವಿ ಹೌದು ಹೌದಲ್ಲ ಅದು ಅದೇ ಭಗವಂತನನ್ನು ನಾವು ನಂಬಿ ನಡೆದೆವಪ್ಪ ಅಂತಂದ್ರ ಏನಕ್ಕದ ಒಣಗಿರತಕ್ಕಂತ ಗಿಡ ಚಿಗಿವಂಗಾಗ್ತದ ಅಂತ ಹೇಳದ ಅದು ಅದೇ ಭಗವಂತನನ್ನು ನಂಬಿ ನಡೆದೆಪ್ಪ ಅಂತಂದ್ರ ಏನಕ್ಕದ 20 20 ಸರ್ ಕೊಟ್ಟ ಆಕಳ ರತ್ತುಗೊಂಡ ಬಾ ಎಮ್ಮೆ ರತ್ತುಗೊಂಡ ಬಾ ಹೌದು ಅದು ಹೈನಿ ಹಿಂಡಲಿಕ್ಕಪ್ಪ ಅಂತಂದ್ರ ಆ ನನ್ನ ಭಗವಂತನ ಕೃಪಾಶರ ಹೈನಿ ಹಿಂಡುವಂಗಾಗ್ತದ ಅಂತ ಹೇಳಿದ್ರು ಹೌದುರಿಪ್ಪ ಅದೇ ಭಗವಂತ ಬೇರೆ ದೇವರ ಮಾಲಿಂಗರಾಯ ನಂಬಿ ನಡೆದೆ ಅದೇ ದೇವರಿಗೆ ನಂಬಿದಪ್ಪ ಅಂತಂದ್ರ ಯಾರರ ಮೋಸ ಮಾಡಬೇಕಂತ ಗೌಡ ಹೌದು ನಿಮ್ಮ ಗಂಗಲಾಗಿ ವಿಷ ಹಾಕಿದ್ರು ಕೂಡ ಏನಕ್ಕಪ್ಪ ಆ ನನ್ನವ ಎಲ್ಲಮ್ಮ ತಾಯಿ ಕೃಪಾ ಆಶೀರ್ವಾದದಿಂದ ವಿಷವ ಅಮೃತತದ ಅಂತ ಜ್ಞಾನಿ ಹೌದು ಹೌದು ಇಲ್ಲಿ ಬಹಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನಡೆದಾವ ಹೌದು ನಡೆದಾವಲ್ರಿಪ್ಪ ಈಗಾಗಲೇ ನಮ್ಮ ಕಮಿಟಿ ಅಣ್ಣವರು ಹೇಳ್ಯಾರ ಹೌದು ಅತಿ ಆದ್ರೆ ಅಮೃತನು ಕೂಡ ವಿಷ ಆಗ್ತೈತಿ ಬಹಳ ಒಳ್ಳೆ ರೀತಿಯಿಂದ ಕಾರ್ಯಕ್ರಮ ನಡೀಬೇಕಾಗೈತಿ ಹೌದು ನೇರವಾಗಿ ಪ್ರಶ್ನೆ ಕೇಳದೈತಿ ನೇರವಾಗಿ ಬರ್ತಿತ್ತು ಬರ್ತದತ್ತೆ ಇರ್ಲಿಕ್ಕಿಲ್ಲ ಅಂತಕ್ಕಂತ ಆಜ್ಞೆ ಮಾಡ್ಯಾರ ಹೌದು ಹೌದು ಅದರ ತಕ್ಕ ನಮ್ಮ ಸರುಜೋಡ ಕಲಾವಿದರು ನಡೆದಾರ ನಾವು ನಡ್ಲಾಕತ್ತೀವಿ ಹೌದು ಹೌದ್ರಿಪ್ಪ ನಡಿಬೇಕಾಗ್ಯದ ಹೌದಲ್ಲ ಏ ಯಾಕ ನೀತಿ ಬರತದೇನು ಇಲ್ಲ ಇಲ್ಲ ಇವತ್ತ ನ್ಯೂಟ್ರಲ್ ಬಂದದ ಗಾಡಿ ಇವತ್ತಿನ ದಿವಸ ಏನಾಗ್ಯದ ಈ ಸಿಂದಗಿ ಕ್ಷೇತ್ರ ಸಿಂದಗಿ ನಾಡಿನೊಳಗ ಸುಳ್ಳು ಮಾತುಗಳು ಗೊಳ್ಳು ಮಾತು ಉಪದೆಪ್ಯ ಮಾತು ಇಲ್ಲಿ ಆಗಬಾರ್ದಾಗ್ಯದ ಹೌದ್ರಿಪ್ಪ ಮತ್ತೆ ಎಂತ ಮಾತಾಗ್ಬೇಕಾಗ್ಯದ ಶರಣರ ನಾಡ ಕಲ್ಯಾಣ ಬೀಡು ಐತಿದು ಹೌದು ಎಂತೆಂತ ಶರಣರು ಮಾಂತರು ಸತ್ತ ಪುರುಷರು ಯೋಗಿಗಳು ಏನೇನು ಮಾಡ್ಯಾರ ಅಂತಕ್ಕಂಥದ್ದು ಇಲ್ಲಿ ಉಗುಳುದೈತಿ ಹೌದು ಹೌದು ಈ ಅಡಿಯು ವಸ್ತುಳಗ ಚಿಕ್ಕ ಸಭಾ ಕೊಡೋರು ಚೊಕ್ಕ ಕೊಟ್ಟೈತೆ ಗೌಡ್ರ ಬಹಳ ಚಂದ ಕೊಟ್ಟಿಪ್ಪ ಒಂದ ಮಾತು ಏನ್ ಹೇಳದಪ್ಪ ಅಂತ ಕೇಳಿದ್ರ ಏನ್ ಮಾತ ಕಲ್ಯಾಣ ಪಟ್ಟಣದಾಗೆ ಕುಲುಕೊಪ್ಪ ಶರಣ ಕುಲುಕೊಪ್ಪ ಶರಣ ಮಂತ್ರಿ ಸ್ಥಾನಕ್ಕೆದ್ದ ಅಣ್ಣ ಬಸವಣ್ಣ ಅದು ಶಾಂತಿ ತಾಳಲ್ಲಿಲ್ಲ ಕ್ರಾಂತಿ ಆಗಿ ಹೋಯ್ತು ಕಲ್ಯಾಣ ಪಟ್ಟಣ ಹೌದು ಹೌದು ಪುಣ್ಯಾತ್ಮರೇ ಮಾತೇನಾಗಿತ್ತಂದ್ರ ಏನಾಗಿತ್ತು ಬೀದರ್ ಜಿಲ್ಲಾ ಬಾಲಕಿ ತಾಲೂಕು ಬಸವ ಕಲ್ಯಾಣದೊಳಗೆ ಲಕ್ಷದ 96,000 ಜಂಗಮರು 63 ಮಂದಿ ಪುರಾತನ ಶರಣರು ಏನ್ ಮಾಡ್ತಿದ್ರು ಊಟ ಮಾಡಿ ಪ್ರತಿನಿತ್ಯ ಡೋರ ಕಕ್ಕನ ಮನೆಯೊಳಗೆ ಕೈ ತೊಳಿತಿದ್ರು ಅದು ಹೌದು ಉಳಿಯುವಂತ ಕಾಲಕ್ಕೆ ಏನಾಯ್ತಪ್ಪ ಅಂತ ಕೇಳಿದ್ರ ಏನಾಯ್ತ್ರಿಪ್ಪ ಮಾತ್ರ ಭತ್ತದ ಮೋರಿ ಹಿಂದ ಆಶೆ ಹಕ್ಕ ನಾಗಮ್ಮ ಬರಬರ ಹೊಂಟು ಬಿಟ್ಲು ಅದು ನಾಗಮ್ಮ ಒಂದ ಕ್ಷಣ ಮನಸ್ಸಿನೊಳಗೆ ಯೋಚನೆ ಮಾಡ್ತಾಳ ಏನತ್ತ ಯೋಚನೆ ಮಾಡ್ತಾಳ ಶರಣರು ಸಂತರು ಮಾಂತರು ಸತ್ತು ಪುರುಷರು ಯೋಗಿಗಳ ಉಂಡಿರ್ತಕ್ಕಂತ ಅನ್ನದ ಅಗಳ ನೋಡು ನೋಡಲಾರ್ದಂಗ ಹೋದಿನ ಅಂದ್ರ ಪಾಪಕ್ಕ ಗುರಿ ಆಗ್ತಂತ ತಿಳ್ಕೊಂಡ ತಿಳ್ಕೊಂಡ ತಾಯಿ ಅನ್ನದ ಅಗಳ ಸೇವನೆ ಮಾಡಲು ತಾಯಿಯಲ್ಲಿ ಗರ್ಭ ಉತ್ಪತ್ತಾಯ್ತು ಈ ಸುದ್ದಿ ಎಲ್ಲಿ ಹರಡುತ್ತೆ ಗೌಡ್ರ ಎಲ್ರಿಪ್ಪ ಕಲ್ಯಾಣ ಪಟ್ಟಣದಾಗ ಎಲ್ಲಾ ಕಡೆ ಸುದ್ದಿ ಹರಡ್ತು ಕಲ್ಯಾಣ ಪಟ್ಟಣ ಜನ ತಾಯಿ ಅಂತ ಮಾತಾಡ್ತಾರ ಎಂತ ಮಾತಾಡ್ತಾರ ಏ ಕೆಟ್ಟನಾಗಮ್ಮ ಯಾಸನಾಗಮ್ಮ ಕೊಟ್ಟನಾಗಮ್ಮ ದುಷ್ಟನಾಗಮ್ಮ ಯಾವೊಬ್ಬರ ಪುರುಷನು ಸಂಗ ಮಾಡಿಕೊಂಡು ಗಂಡಿಲ್ಲರ ಗರಿಬುತ್ತು ಪತ್ತೆ ಮಾಡಿಕೊಂಡು ಬಂದು ಹೇಳಂದ ಕಾಲಕ್ಕ ಕಲ್ಯಾಣ ಪಟ್ಟಣದಾಗ ಎಲ್ಲಾ ಜನ ಅಲ್ಲೂಲು ಕಲ್ಲೂಲಾಗಿತ್ತು ಫಿರ್ಯಾದ ಎಲ್ಲಂ ಪ್ರಭು ಗುರುಜಿತನ ಹೋಯ್ತು ಪುಣ್ಯಾತ್ಮರೇ
ಹೌದು ಅಲ್ಲ ಪ್ರಭು ಗುರುಜಿ ಕರೆತಂದ ಕೇಳ್ತಾರ ಏನಂತ ನಾಗಮ್ಮ ಕರೆತಂದ ಒಂದು ಮಾತು ಕೇಳ್ತಾರ ನಾಗಮ್ಮ ಕಲ್ಯಾಣ ಪಟ್ಟಣಕ್ಕ ತಾಯಿಯಾಗಿ ನಂದಾ ದೀಪ ಆಗಿ ಜ್ಯೋತಿಯಾಗಿ ಬೆಳಿಗ್ಗೆ ಬಂದಿ ಹೌದು ಬಂದಿನ ಖರೆ ಯಾರ ಸಂಘ ಮಾಡಿ ಹೇಳಂದ ಕಾಲಕ್ಕ ಏನ್ ಹೇಳ್ತಾಳ ಅಕ್ಕ ನಾಗಮ್ಮ ನಾಗಮ್ಮ ಗುರುಜಿ ಒಂದು ಮಾತು ಹೇಳ್ತಾಳ ಗುರುಜಿ ನಂದಂತರು ಏನು ತಪ್ಪಿಲ್ಲ ಯಾರ ಸಂಘನೂ ಕೂಡ ಮಾಡಿಲ್ಲ ಮಾಡಿಲ್ಲ ಹಟ್ಟಾಗಿರ್ತಕ್ಕಂತ ಕೃಷಿಗೆ ನೀವೇ ಕೇಳ್ರಂದ ಕಾಲಕ್ಕ ಅವಾಗ ಹಟ್ಟಾಗಿರ್ತಕ್ಕಂತ ಕೃಷಿ ಕಿವಿ ಕೊಡ್ತಾರ ಗುರುಜಿಯವರು ಅಲ್ಲ ಪ್ರಭು ಗುರುಗಳು ಏಕಂದ ಎಣ್ಣೆ ಆಗಿರು ಗಂಡ ಆಗಿರು ಕರೆ ನಿಮ್ಮ ಅವು ಯಾರ ಸಂಘ ಮಾಡ್ಯಾಳ ಹೇಳಂದ್ರು ಹೌದು ನೋಡ್ರಿ ಆತ್ಮೀಯ ಬಂಧುಗಳು ಹೊಟ್ಟೆ ಆಗಿರ್ತಕ್ಕಂತ ಅಣ್ಣ ಬಸವಣ್ಣನ ಅಳಿಯ ಚನ್ನಬಸವಣ್ಣ ಮಾತಾಡ್ತಾನ ಏನಂತ ಮಾತಾಡ್ತಾನ ಅಪ್ಪ ನನ್ನ ತಾಯಿ ಯಾವ ಪರಪುರುಷರ ಸಂಘನ್ನು ಮಾಡಿಲ್ಲ ಹೌದು 96,000 ಜಂಗಮರು 63 ಮಂದಿ ಪುರಾತನ ಶರಣರು ಹೌದು ಊಟ ಮಾಡಿ ಡೋರಕ್ಕಕ್ಕೈನ ಮನೆಯೊಳಗ ಕೈ ತೊಳೆಯುವಂತ ಕಾಲಕ್ಕ ಏನಾಗಿತ್ತು ಹಚ್ಚಲ ಮುರಿ ಹಿಂದ ನೀರು ದಳ ದಳ ಹರಿದು ಹೊಂಟಿತ್ತು ನನ್ನ ತಾಯಿ ಅನ್ನದಗಳ ಶೋನೆ ಮಾಡ ಅಂದಾಗ ಗುರುಜಿಯವರಂತಾರ ಏನಂತಾರ ಅದೇ ಚನ್ನ ಬಸವಣ್ಣ ಒಂದು ಮಾತು ಹೇಳ್ತಾನ ಏನತ್ತ ನನ್ನ ತಾಯಿಗೆ ದುಷ್ಟದ ಮಾತು ಕೆಟ್ಟದ ಮಾತು ನಿಂದ್ಯದ ಮಾತು ಆಡಿರಂತ ಬಳಕ ಇಡೀ ಕಲ್ಯಾಣ ಪಟ್ಟಣ ಎಂಬುದು ಹೋಗಿ ಹೋಗಿ ಕಲ್ಯಾಣ ಪಟ್ಟಣ ಎಂಬುದು ಹೋಗಿ ಕಟ್ಟಕ್ಕೂ ಶಾಪ ಕೊಟ್ಟ ಪುಣ್ಯಾತ್ಮರೆ ಕಾದರೂ ದನಕರ ಕಟ್ಟಿಡುವಂತ ಕೊಟ್ಟಿಡಿಯಾಗಿ ಬಿದ್ದದ ಪುಣ್ಯಾತ್ಮರೇ ಇದು ಶರಣ ಆಡಿರತಕ್ಕಂತ ಮಾತು ಹಿಂಗೈತಿ ಹೌದು ಇಲ್ಲಿ ಭಾರತ ಚಂದ ಭಾಳ ಚಂದ ಅತ್ಯುತ್ತಮ ರೀತಿಯಿಂದ ತಾಯಿ ಬಳಗು ಕೂತೈತಿ ನಮ್ಮ ಅಪ್ಪನ ಬಳಗು ಕೂತದ ಯಾವ್ದು ಮನೆಗೆ ಹೋರಿಪ್ಪ ನೀವೇನ ಏ ಒಂದು ಮೂರು ಚಂದ ಇಲ್ಲದಿಂದ ಕೇಳೋಗತ್ತೀನೋ ಮಾಸ್ತಾರ ಬರೀ ಕೂತೀರಿ ಕೂತೀರಿ ಕುಂದ್ರದಲ್ಲ ಗೌಡ್ರಿ ಅದ್ರೊಳಗೆ ಮರಮದ ಏನು ಮರಮದ ಆ ಕಡೆ ಸರಜೋಡಿ ಕಲದ್ರು ಪುಂಡೋಣರು ಹೇಳಿದ್ರು ಏನತ್ತ ಭಕ್ತಿ ವಿಷಯ ಆಗ್ಬೇಕಾಗ್ಯದ ಭಕ್ತಿ ಜೊತೆ ಮನೋರಂಜನೆ ಆಗ್ಬೇಕಾಗ್ಯದ ಹೌದು ಹೌದಲ್ಲ ಹೌದು ಇಲ್ಲಿ ಮನೋರಂಜನೆ ಆಲಾರ ಕೆಲಸ ಕೊಡಲಾಗ್ಯದ ಅದಕ್ಕಲ್ಲಿ ಹೇಳಿದ್ರು ಒಂದ ಕಡೆ ಮಾತ್ಮರು ಏನತ್ ಹೇಳ್ಯಾರ ಗೆಡ್ಡೆ ಎಂದಕ್ಕೆ ಲೇಸು ಸಾಲವು ಬಡ್ಡೆಗೆ ಲೇಸು ಹೌದು ಹೌದು ಕುದುರೆಯು ಮಡ್ಡೆಗೆ ಲೇಸು ಗಂಡು ಮಕ್ಕಳಿಗೆ ಗಡ್ಡವೆ ಲೇಸು ಅಂದವ ಮತ್ ನಿನಗೆ ಹಾಕಿಲ್ಲ ಅಪ್ಪ ಏನ್ರಿ ನೋಡ್ರ ನಿನಗೆ ಯಾಕೆ ಬೆಳೆದಿಲ್ಲ ಅತ್ತ ಕಾತ ಓ ಇದ್ರೊಳಗೆ ಮರ ಮದೆ ಗೌಡ್ರ ಗೊಬ್ಬರ ಹಾಕಿಲ್ಲ ಮಾಸ್ತಾರ ಎಂತ ಗೊಬ್ಬರ ಇದಕ್ಕೂ ಹೀರೆ ಇವ್ರೆ ಡಿ ಎ ಪದವನ್ನಂಗಾಯ್ತು ಮತ್ತೇನ್ ಹಾಕ್ಬೇಕಂತೀರಿ ಯಾಕಪ್ಪ ಅಂತ ಕೇಳಿದ್ರ ಯಾಕ್ರೀಪ್ಪ ಅದಕ್ಕಲ್ಲ ಏನಪ್ಪ ಅಂತ ಕೇಳಿದ್ರ ಗಂಡನ ಕೆತ್ತ ಹೆಂಡತಿ ಗಿಟ್ಟಿರ್ಬೇಕತ್ತ ಗೌಡ್ರ ಏನ್ ಹಾ ಅಲ್ಲಿ ಸಿದ್ದಣ್ಣ ಕೈಕ ಮೈಕ್ ಕೊಡು ಯಾಕಿರ್ಬೇಕು ಗಿಡ್ಡ ಯಾಕಪ್ಪ ಅಂತ ಕೇಳಿದ್ರ ಯಾಕ ಊಟ ಬಾಳ ಆಗ್ಯದ ನಿಮ್ಗ್ರಿ ಅದಕ್ಕೆ ಕಡುಬು ಒತ್ತಿ ಹೊಡೆದ ಕಾಣ್ತದೆ ಎಲ್ಲ ಮೈ ಹೌದು ಹೌದು ಯಾಕಪ್ಪ ಅಂತ ಕೇಳಿದ್ರ ಯಾಕ ಆ ರಾಮನಲ್ಲಿ ಇರ್ತಕ್ಕಂತ ಊರಾಗ 7 ಪುಟನ ಹೆಣಮಗಳಿದ್ದಳತ್ತ ಹೌದ್ ಹೌದು 7 ಪುಟ ಏನ್ 3 ಪುಟ ಏಯ್ 7 ಪುಟ ಹೌದು ಏನ ಕೋರಳ ಅನ್ನತಕ್ಕಂತ ಊರಾಗ 3 ಪುಟ್ಟಿನ ಗಣಮಗಿದ್ದತ್ತ ಇವ್ರಿಬ್ಬರಿಗೆ ಒಟ್ಟ ಎಲ್ಲಿ ಏನಾಗಿತ್ತು ವರನ ಸಿಕ್ಕಿದ್ದಲ್ಲ ಅವ್ರ ಇವ್ರ ಜೋಡಿ ಸಿಕ್ಕಿದ್ದಲ್ಲ ಹೌದು ಎಲ್ಲಾ ಕಡೆ ಹುಡುಕ್ಯಾಳಾಕತ್ರು ಇವ್ ಒಬ್ಬ ಯಸ್ಮಾತಲ್ಲಿ ಪುಟ್ರ ಪಟಕಾದ ಮುತ್ತೆ ಏನಂದ ಕೂನದನು ಏನಂದ್ರಿಪ್ಪ ಏತಮ್ಮ ಎಲ್ಲಾ ಕಡೆ ಹುಡುಕ್ಯಾಳಾಕತ್ತಕ್ಕರಿ ನಿನ್ ಎಲ್ಲಿ ಸಿಕ್ಕಿಲ್ಲ ರಾಮನಹಳ್ಳಿಯಾಗ ಒಂದು ಹೆಣ್ಣದ ನೋಡಿ ಬರಮ್ ನಡಿ ಅಂದ ಹೌದ್ ಹೌದು ಅವಾಗ ಏನತ್ತಾರ ಅವ ಅಂದ 3 ಪುಟ್ಟಿನವ ಏನತ್ತಾರ ಆಯ್ತು ಮುತ್ತೆ ನಡಿ ಹೋಗಮ್ಮ ಅಂದ ಇವ ಬಂದು ನೋಡೋ ಪುರುಷತ್ತೆಲ್ಲ ಮೊದಲೇ ವಯಸ್ಸು ಹಾಳಾಗಿದ್ದು ಹೌದು ಎಲ್ಲಿ ಸಿಕ್ಕಿದ್ದಲ್ಲ ಆಯ್ತು ಯಾಕಲಕ್ಕ ಮತ್ತೆ ಇಷ್ಟ ಅಂದವ ಇಷ್ಟ ಅನ್ನೋ ಪುರುಷತ್ತಿಗೆಲ್ಲ ಗೌಡ್ರ ಮುಂದೆ ಎಂಗೇಜ್ಮೆಂಟ್ ಆಯ್ತು ಮುಂದೆ ಮದುವೆ ಆಯ್ತು ಮುಂದೆ ವರಸು ತುಂಬುದ್ರೊಳಗ ಏನಾಯ್ತು ಆ ಎಲ್ಲಮ್ಮ ತಾಯಿ ಕೃಪಾ ಆಶೀರ್ವಾದದಿಂದ ಗಂಡು ಮಗ ಜನನ ಆಯ್ತು ಹೌದು ಆ ಗಂಡು ಮಗನು 3 ಪುಟ್ಟೆ ಎದ್ದ ಹೌದು ಮಗ ಸೈಜಿಗೆ ತಕ್ಕಂತೆ ಮಗ 3 ಪುಟ್ಟ ಏ ಎಲ್ಲ ಮಾಯಿ ಜಾತ್ರರ ಮನಗಂಡ ನಡೆದದ ಹೌದು ಸಿಕ್ಕಾಪಟ್ಟೆ ಕಡುಬು ಹೊಡೆದಿದ್ದ ಗುಳೆ ಹೌದ್ರಿಪ್ಪ ಸಿಕ್ಕಾಪಟ್ಟೆ ಕಡುಬು ಹೊಡೆದ ಕಡುಬು ಹೊಡೆದ್ರ ಕೊಲೆ ಮುಕ್ಕೊಂಡಿದ ಹೆಣ್ಮಗಳ ಕಡೆ ಬಣಕತ್ತಿದಳು ಕಡುಬು ಮಾಡೋ ಸಂದರ್ಭದಲ್ಲಿ ತಾನು ತಿಂದಿನೇನ ಪಟ್ಟನ ಹೋಗಿ ಹಾಡ್ಕಿ ಕೇಳಕ್ ಹೋಗ್ಬೇಕ ಅನ್ನೋದ್ರೊಳಗ ಏನಾಯ್ತು ಇನ್ನೇನಿವ ಕೂಸ ಮತ್ತು ಗಂಡ ಇಬ್ರು ಕೂಡ ಅಟಟ ಮುಕ್ಕೊಂಡಿದ್ರು ಹೌದು ಇನ್ನ ಗಂಡಗ ಏನಾರ ಕೂಸ್ ಕಿರಿಕಿರಿ ಕೊಟ್ಟಂತ ಕೂಲಿಗೆ ಬರೋದ್ರೊಳಗ ಪಟ್ಟನ ಗೌಡ ಕರೆಂಟ್ ಹೋದು
ಕರೆಂಟ್ ಹೋದು ಗಡಿಬಿಡಿಯಾಗಿ ಹೆಣ್ಮಗಳು ಏನು ಮಾಡಿದಳು ಏನು ಮಾಡ್ತಾಳ ಆ ಕೂಸಿಗೆ ತಗೊಂಡ್ಬರು ಬದಲಿ ಗಂಡಿಗೆ ತಗೊಂಡು ಬಂದ್ ನೋಡ್ರಿ ಸೊತ್ತಾಳ ಕಂಬಳಾಗ ಏಯ್ ಇವನ ಹೋಗಿಲ್ಲ ಅಕ್ಕ ಇಲ್ಲರೋ ಮನಗಂಡ ಹಾಡಿಕೆ ನಡೆದಾವು ಹಾಡಿಕೆ ಚಕ್ಕಿ ನಡೆದಾವ ತಡಾಗೆ ತುಳುಕೊಂಡು ಬಂದು ದೈದ ಕೂತುಡ್ರಿ ಅದು ಮನಗಂಡ ಕಡುಗು ಹೊಡೆದ ದಗಿ ಬಿಟ್ಟಿತ್ರಿ ನೀ ಗೌಡನಂತ ಆತ್ ನೋಡಿ ದಗಿ ಬಿಟ್ಟಿತ್ತು ಗೌಡ ಅದು ಮಗ್ಗಲ ಮನೆ ಮಲ್ಲ ಬಕ್ಕಂದಳು ಏನತ್ತ ಹುಡುಗ ಯಾಕೆ ಬಾಳ ಮಿಸ್ ಕೇಳಕತ್ತದ ಬಾಳ ದಗಾಸ ಕತ್ತದ ಒಳಗದಕ್ಕ ಜರ ಮಲ್ಲಿಗರ ಹಾಕೋರು ಅಂದಳಿಕ್ಕಿ ಮಲ್ಲಿಗರ ಹಾಕ್ಸಾನಿನ ಕೋಡಿ ಸೆರಗ ತೆಗೆದ ಕಲ್ಲ ಒಕ್ಕ ಮಲಿ ಕೊಡ್ಬೇಕನ್ನದಾಗ್ರಿ ಏನಾಗಿತ್ತು ಗಡ್ಡ ಮೀಸಿಚ್ಚು ಐ ನನ್ನ ದಿಕ್ಕೇನ ಇದು ಬಂದದಲ್ಲ ಅಂದಳಿಕ್ಕಿ ಹೌದು ಕರೆ ಮಲ್ಲ ಒಕ್ಕಂತಾಳ ಏನತ್ತಾಳ ವರ್ಷ ತುಂಬುದ ಗಂಡ ಸಮಗ ಹರಿದಕ್ಕರ ಜರ ಮಾರಿಯರ್ ತೋರ್ಸಂದೊಳಕ್ಕಿ ಮಾರಿ ತೋರ್ಸಂತಾಕರ ಏನತ್ತಾಳ ಇಲ್ಲಿ ತೋರ್ಸಲಕ್ಕ ನಾಳೆ ಮುಂಜಾನೆ ಮನೆಗೆ ಬಾ ತೋರಿಸ್ತೀನಿ ಅಂದೊಳಕ್ಕಿ ಆ ರಾತ್ರಿ ಬಹಳ ಚಂದ ಕಾಣಸಾಲ ಬಿಡುವ ಅಂದೊಳಕ್ಕಿ ಏಯ್ ಏನಪ್ಪ ಅದಕ್ಕ ಗಂಡನ ಕಿತ್ತ ಹೆಣ್ತ ಕಿಟ್ಟಿರ್ಬೇಕ್ರಿ ಗೌಡ ಹೌದು ಹೌದಲ್ಲ ಹೌದು ಹಿಂಗ ಮನರಂಜನೆ ಕೊಟ್ಟು ಕಾರ್ಯಕ್ರಮ ಮಾಡೋದೈತಿ ನಮ್ಮ ತಾಯಿಯಂದ್ರು ಬಹಳ ಚಂದ ಕುಡಿಯರ್ ನಿಮಗೊಂದು ಮಾತು ಹೇಳುದೈತಿ ಏನ್ ಹೇಳುದು ಮಾತ ಅವಾಗಿನ ಹೆಣ್ಮಕ್ಳು ಹೆಂಗಿದ್ರು ಗೌಡ್ರ ಈಗಿನವ್ರು ಹೆಂಗದಾರ ಅವ್ರು ಬಹಳ ಬೆಳಗಿದ್ರು ಇವ್ರು ಬಹಳ ಕಾರ್ಗದಾರ ಏನ್ರಿ ಏಯ್ ಓ ಅವಾಗಿನವರು ಜಗದೊಳಗೆ ಹೆಸರು ಉಳಿಸ್ಯಾರ ಈಗ ಈಗೇನು ಉಳಿಸ್ಯಾರ ಈಗ ಅಂತ ಹೆಸರು ಹೋಯ್ತಾರ ಬಹಳ ಚಂದ ಉಳಿಸ್ತಾರಪ್ಪ ಬಾಂಗ ಮೂರ್ ದಂಡ ಮೂರ್ ಆತಾವ್ ಮನಿ ಇವ್ರದಿದು ಹೆಸರ ಒಂದ್ ಮಾತು ಹೇಳದೈತಿ ಏನು ಆ ಹೇಳೋಕಿತ್ತ ಪುರದೊಳಗ ಏನಾಯ್ತು ಅದಕ್ಕಲ್ಲೇ ಒಂದ್ ಕಡೆ ಮಾತ್ಮಾರ ಹೇಳಿದ್ರು ಏನತ್ತ ಪಂಜರದನ ಗಿಳಿಯಾಗುವುದಕ್ಕಿಂತ ಕಾಡಿನ ಕಾಗೆಯಾಗುವುದು ಲೇಸು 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 ಸಿಂಹದ ಬಾಲವಾಗುವುದಕ್ಕಿಂತ ಮೊಲದ ಮುಖವಾಗುವುದು ಲೇಸು ಹೌದು ದಡ್ಡನ ಗುರುವಾಗುವುದಕ್ಕಿಂತ ಜಾನನ ಶಿಷ್ಯ ಆಗುವುದು ಲೇಸು ಹೌದು ಶ್ರೀಮಂತನ ಸೂಳೆ ಆಗುವುದಕ್ಕಿಂತ ಬಡವನ ಎಡತಾಗುವುದು ಲೇಸು ಅಂದ್ರು ಕೇಳ್ಯಾರ ಪುಣ್ಯಾತ್ಮರ ಈ ಮಾತಿನ ತಾತ್ಪರ್ಯ ಏನಂದ್ರ ಏನದ ಒಂದು ಊರೊಳಗೆ ಅಗರ್ಭ ಶ್ರೀಮಂತ ಸಾಹುಕಾರಿ ವ್ಯಕ್ತಿ ಇದ್ನತ್ತ ಖಂಡಪತಿ ಅವ್ರ ಮನ್ಯಾಗ ಇಬ್ಬರ ಗಂಡ ಹೆಂಡತಿ ಬಡೋಪ್ಪ ಹೆಣ್ಮಕ್ಳು ಪ್ರತಿನಿತ್ಯ ಕೆಲ್ಸಕ್ಕೆ ಹೋಗ್ತಿದ್ರ ಅತ್ತಿ ಮಾವ ನೆಗರಿದ್ರತ್ತೇನು ಓ ಗಂಡ ಹೆಂಡತಿ ಇಬ್ಬರು ಏನ್ ಮಾಡ್ತಿದ್ರಪ್ಪ ಅಂತಂದ್ರೆ ಕೆಲ್ಸಕ್ಕೆ ಹೋಗಿದ್ರು ಹೋಗ್ತಿದ್ರು ಹೋಗುವಂತ ಸಂದರದೊಳಗ ಆ ಅಗರ್ಭ ಶ್ರೀಮಂತ ಸಾಹುಕಾರಿ ಏನ್ ಮಾಡದಂದ್ರ ಏನ್ ಮಾಡದಪ್ಪ ಆ ಹೆಣ್ಣು ಮಗಳ ರೂಪ ಲಾವಣ್ಯ ತುಂಬಿದ ಮೈ ದುಂಡ ಮೈ ನೋಡಿ ಏನ್ ಮಾಡ್ತಾರ ನೀಳವಾದ ಜಡೆ ನೋಡಿ ಒಡಪು ವೈನಾರ್ಯ ನೋಡಿ ಶ್ರೀಮಂತ ಸಾಹುಕಾರ ಏನ್ ಮಾಡ್ದ ಆ ಬಡೋಪಾಯಿ ಹೆಣ್ಣು ಮಗಳ ಮ್ಯಾಲ ಮನಸ್ಸು ಹೋತ ಹೌದು ಒಂದ್ ಮಾತು ಹೇಳ್ತಾನ ಬಡೋಪ್ಪ ಹೆಣ್ಣಿಗೆ ಏನತ್ತ ಇವತ್ತ ಸಾಯಂಕಾಲ ಸಮಯಕ್ಕೆ ಸರಿಯಾಗಿ ರಾತ್ರಿ 10 ಗಂಟೆ ಕಣ್ಣಿನ ಮನೆಗೆ ಬರ್ತೀನಿ ಮನ್ಸಕ್ ರೆಡಿ ಮಾಡಂದ ಓ ಅವಾಗ ಹೇಳ್ತಾನ ಏನತ್ತ ಬಡೋಪ್ಪಾಯಿ ಹೆಣಮಗಳಂದ್ರು ಒಂದು ತುತ್ತು ನನಗೆ ಅನ್ನ ಹಾಕ್ಯನಪ್ಪ ಅಂತಂದ್ರ ಆಯ್ತು ಯಾಕಲ್ಲಕ್ಕ ಬರ್ರಿ ಗೌಡ್ರ ಶ್ರೀಮಂತ ಸಾಹುಕಾರ ಮಾತು ಒಪ್ಪಿಕೊಂಡು ಮನೆಗೆ ಬಂದಳು ಅದೌದು ಅವಾಗ ಎಲ್ಲಾ ರೆಡಿ ಮಾಡಿದ್ರೆ ಹೆಣ್ಣಮಗಳು ಏನ ಸಾಹುಕಾರ ಏಳಿಗೇಣಿನ ಕುದುರೆ ಹತ್ತಿ ಕುದುರೆ ತಗೊಂಡು ಬಂದ ಕುದುರೆ ತಗೊಂಡು ಬಂದು ಸಾಹುಕಾರ ಬಂದನ ತಿಳ್ಕೊಂಡು ಹೆಣ್ಮಗಳಿಗೆ ಚಾಪಿ ಹಾಸಿದಳು ಚಾಪಿ ಹಾಸಿದಳು ಚಾಪಿ ಮ್ಯಾಲ ಗೌಡ್ ಕುಂದಿರ್ಲಿಲ್ಲ ಮತ್ತೆ ಅಲ್ಲಿ ಕುತ್ರಿಪ್ಪ ಇದಕ್ಕಿಂತ ಪುರದೊಳಗ ಮನ್ಯಾಗ ಗಂಡೆದ್ದ ಗಂಡಿಗೆ ಹೇಳ್ತಾಳ ಒಂದು ಮಾತ ಗಂಗಾಳಿಟ್ಟ ಕಣ್ಣ ನೀರು ಹೆಣ್ಮಗಳು ದಳ ದಳ ಹರಿಲಕ್ಕತ್ತು ಹೌದು ಗಂಡ ಒಂದು ಮಾತು ಹೇಳ್ತಾಳ ಏನಂತ ಹೇಳ್ತಾಳ ರೊಟ್ಟಿ ಮ್ಯಾಲ ರೊಟ್ಟಿ ನಾಲ್ಕು ರೊಟ್ಟಿ ಮುರಿದಳು ನಾಲ್ಕು ರೊಟ್ಟಿ ಮುರಿದಳು ಗಂಡ ಅಂದ ತಾಯಂದ್ರೆ ಪ್ರತಿನಿತ್ಯ ನನಗೆ ಎರಡು ರೊಟ್ಟಿ ಹಾಕ್ತಿ ಇವತ್ತ ಯಾಕ ನಾಲ್ಕು ರೊಟ್ಟಿ ಮುರಿದೆ ಅಂದ ಎಟ್ಟು ಊಟ ಮಾಡ್ತಾರ ಮಾಡ್ರಿ ಉಂಡು ಬಿಟ್ಟ ಗಂಗಾಳ ಅಲ್ಲೇ ಸರಿಸಿ ಹೋರಿ ಅಂದ ಯಾಕಲ್ಲಕ್ಕ ತಿಳ್ಕೊಂಡ ಎರಡು ಮಿಂಟ ತಲೆ ಕೆಡ್ಸ್ಕೋಬೇಡ್ರಿ ಎರಡೇ ಮಿಂಟ ಪಾಳೆ ಶಾಟ್ ಅನ್ಸಿಬಿಟ್ಟು ಮುಗಿಸೋದೈತಿ ಏನಪ್ಪ ಅಂತ ಕೇಳ ಏನಾಗಿದ್ರಿ ಮುಗ್ಸಾಮ್ರಿ ಇರ್ಲಿ ಗೌಡ ಏನಾಯ್ತು ಏನಾಗ್ಯದ ಪುನದೇನು ಏನಾಗ್ಯದ ಮಾತ ಫುಲ್ ಸಂಪೂರ್ಣ ಬಂದ ಮಾತ ಪೂರ ಬಂದ ಹಾಡ್ ಕಟ್ಟಿ ಚಾಲೂಸ್ ಏ ಓನ್ಲಿ ಒನ್ ಬಿ ಪಿಸ್ ಸಂತ್ರಾಸ್
ಒಂದ ಮಾತು ಹೇಳಿ ಕಲಾವಿದರ ಚಾನ್ಸ್ ಕೊಡದೈತಿ. ಏನ್ ಮಾತ ಇಲ್ಲಿ ಏನ್ ಹೇಳದಪ್ಪ ಅಂತ ಕೇಳಿದ್ರ, ಏನು ಆ ಹೆಣ್ಣುಮಗಳ ಮನೆಗೆ ಸಾಹುಕಾರ ಬಂದಾಗ, ಸಾಹುಕಾರ ಬಂದಾಗ ಆ ಸಾಹುಕಾರ ಇಲ್ಲಿ ಒಂದು ಮಾತು ಹೇಳ್ತಾಳ. ಏನತ್ತ ಏ ಸಾಹುಕಾರ, ಭಗವಂತ ಕೊಟ್ಟಿರ್ತಕ್ಕಂತ ಮೂರುವರೆ ಮಳ ಶರೀರ ಅದ, ಮೂರುವರೆ ಮಳ ಅದ, ಈ ಶರೀರ ಅನ್ನೋದು ಎಲ್ಲ ನನ್ನ ಗಂಡ ಉಂಡು ಬಿಟ್ಟಾನ, ಉಂಡು ಬಿಟ್ಟಾನ, ಎಂತ ಎಂದಲದಡಿ ಇನ್ನೂ ಊಟ ಮಾಡ್ಲಿಕ್ಕೆ ಬಂದಿಲ್ಲ ಅಂದಳು. ಅವಾಗ ಏನ್ ಹೇಳ್ತಾನ ಸಾಹುಕಾರ, ತನ್ನ ತಗೊಂಡು ತಾನೇ ಹೊಡ್ಕೊಂಡು ಗೌಡ ಮನೆಗೆ ಹೋದ. ಇನ್ನ ಇದು ಬಾಳ ಎತ್ತಕ್ಕರೆ ಇಲ್ಲೇ ಮುಗಿಸೋದ, ಶಾರ್ಟ್ ಅಂಡ್ ಶೂಟ. ಇಲ್ಲಿ ಸ ಕಲಾವಿದ್ರೆ ಒಂದು ಮಾತು ಕೇಳಿದೆ. ಏನ್ ಕೇಳುದು, ನೀವೆಲ್ಲಾರು ಕುಡ್ಕೊಂಡು ಕಲಾವಿದರಿಗೆ ಪ್ರಶ್ನೆ ಕೇಳಿದ್ರೆ ಅಟ್ಟೆ ಕೇಳದು ಇರ್ಲಿಕ್ಕಂದ್ರೆ ಮಾತು ಬಂದಲಕತ್ತಿರ ಮತ್ತೆ ಪ್ರಶ್ನೆ ಕೇಳುದು. ಪ್ರಶ್ನೆ ಕೇಳಿದ್ರೆ ಮಾತು ಶಾರ್ಟ್ ಆಗಿರ್ಬೇಕು, ಅದ್ರಲ್ಲಿ ಪ್ರಶ್ನೆ ಕೇಳಿದ್ರೆ ಶಾರ್ಟ್ ಇರ್ಬೇಕು. ಹೇಳ್ರಿ ಅದು ನೇರವಾಗಿ ಪ್ರಶ್ನೆ ಏನಪ್ಪ ಅಂತ ಕೇಳಿದ್ರ, ಏನಪ್ಪ ಅಂತ ಕೇಳಿದ್ರ, ಏನು ಈಶ್ವರನ ಮೈ ಬೆವರಿನಿಂದ ಮೂರು ಮಂದಿ ಮಕ್ಕಳು ಹುಟ್ಟಾರ, ಹುಟ್ಟಾರ, ಆ ಮೂರು ಮಂದಿ ಮಕ್ಕಳ ಹೆಸರೇನು, ಅವರಿಂದ ಒಂದು ಪಟ್ಟಣ ಗೆತ್ತಿ, ಪಟ್ಟಣದ ಹೆಸರೇನು, ಇದು ಒಂದು ಮಾತ. ಎಲ್ಲರನ್ನು ಜಾಗ್ರತ ಪೂರ್ವ ಪಟ್ಟಣ ಮುದ್ದ ಮುದ್ದುಕೊಂಡ್ರೆ ಉತ್ತರ ಅಲ್ಲ, ಉತ್ತರ ಸಿಗುವುದಿಲ್ಲ, ಇದು ತಪ್ಪ ತಪ್ಪ. ಈಶ್ವರನ ಮೈ ಬೆವರಿನಿಂದ ಮೂರು ಮಂದಿ ಮಕ್ಕಳು ಹುಟ್ಟಾರ, ಮೂರು ಮಂದಿ ಮಕ್ಕಳ ಹೆಸರೇನು, ಅಲ್ಲಿ ನಿಂತು ಒಂದು ಪಟ್ಟಣ ಗೆತ್ತಿ, ಆ ಪಟ್ಟಣದ ಹೆಸರೇನು ಅನ್ನತಕ್ಕಂತ ಒಂದು ಮಾತು ಕೇಳಿ ಅವರು ಒಂದು ಕೇಳ್ಯಾರ, ನಾವು ಒಂದೇ ಕೇಳುದ, ಒಂದೇ ಕೇಳಿದ್ರಿಪ್ಪ. ಕಾಲಕ್ಕೆ ಕಡುಬು ಕೊಟ್ಟಂದ್ರೆ ಮಾಲಾಕ್ ಒಂದು ಆಶಯ ಕೊಟ್ಟು ಬಿಡುದು. ಕರೆ ಇಲ್ಲಿ ಒಂದು ಹೊಸ ಸಮಾಧಿ ಇತ್ತು ಗೌಡ, ಏನು ಏನಪ್ಪ ಅಂತ ಕೇಳಿದ್ರ, ಕಾಲ ಜ್ಞಾನ ಶ್ರೇಷ್ಠ ಏನು ತತ್ವ ಜ್ಞಾನ ಶ್ರೇಷ್ಠ, ಕಾಲ ಜ್ಞಾನ ಶ್ರೇಷ್ಠ ಏನು ತತ್ವಜ್ಞಾನ ಶ್ರೇಷ್ಠ. ಒಂದು ಸಂವಾದ ಸಹಕಲಾವಿದ್ರಿ ಇಟ್ಟು ಇಟ್ಟು ಈಗ ಬಹಳ ಮಾತಾಡಲಾರದ. ಅದು ನಮ್ಮ ಪುಂಡೋನವರು ಇನ್ನೊಂದು ಮಾತು ಹೇಳಿದರು. ಏನ್ ಹೇಳ್ಯಾರ ಪುಂಡು ಅಣ್ಣಾರು? ಏನಪ್ಪ ಅಂತ ಕೇಳಿದ್ರ, ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ತಿಕೋಟ ತಾಲೂಕ ಬಿದ್ದಿರಿ ಒಳಗ ಬುಳ್ಳಾಣ ಶುದ್ಧನ ಪಾದಕ್ಕೂ ನತಮಸ್ತಕನಾಗಿ ಅಂದ್ರು. ಅದಾರಿಲ್ರಿಪ್ಪ, ಇಲ್ಲೊಂದು ಮಾತು ಕೇಳೋದೈತಿ. ಏನ್ ಕೇಳುದು ಮಾತ? ಸುವರ್ಣ ಸೌಧ ಎಲ್ಲೈತಪ್ಪ ಅಂತಂದ್ರೆ ಬೆಳಗಾವದಾಗ ಐತಿ. ಹೌದಾಯ್ತಿಲ್ಲ, ನೀವು ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲಾ ಕಂದ್ರೆ ಅಂದ್ರೆ ವಿಜಯಪುರದಾಗ ಸುವರ್ಣ ಅನ್ನೋದು ಎಲ್ಲೈತಿ, ಎಲ್ಲಿ ಯಾವ ಮೂಲ್ಯಾಗ ಅದ? ನೀವು ಏಯ್, ನೀವು ಮಾತಾಡ್ತಕ್ಕಂತ ಒಂದು ಮಾತ ಹೌದು, ಇನ್ನೊಂದು ಮಾತಂದ್ರ ಅವ್ರು ಏನಪ್ಪ ಸರಿ ಹೇಳೇ ಏನಪ್ಪ ಅಂತ ಕೇಳಿದ್ರೆ ದೇವ್ರ ಕರಿತಾರ ಅಂತಕ್ಕಂತ ಮಾತು ಹೇಳಿದ್ರು. ಅದು ಇದನ್ನು ಅವ್ರಿ ಹೇಳೇ ದೇವ್ರ ಕರಿತಾರ ಅಂತಕ್ಕಂತ ಆತ್ಮ ಭರವಸೆ ಅವ್ರ ಮ್ಯಾಲೆ ಇಟ್ಟು ಈಗ ಬಹಳ ಮಾತಾಡ್ಯಾರ ಯಥಾ ಪ್ರಕಾರ ತಂಗಿ ನಾಲ್ಕು ಚಲ ಮಾಡಿ ಸರ್ಜೋಡ್ಕಲಾದ್ರೆ ಚಾನ್ಸ್ ಕೊಟ್ಟು ಆತ್ಮ ವಿಶ್ವಾಸ.